If you are waiting upon the Lord for God to speak to you, get ready. Today is your day and today is going to be your miracle day here. ನೀವು ಕಾಯುತ್ತಾ ಕುಳಿತಿರುವುದಾದರೆ ಸಿದ್ಧವಾಗಿರಿ, ಆತನು ನಿಮಗೋಸ್ಕರವಾಗಿ ಮಾತನಾಡುತ್ತಾನೆ, ಇದು ನಿಮ್ಮ ದಿನವಾಗಿದೆ. God has been able to do tremendous things and people have been blessed through this television program. What a joy to see the mighty hand of God through this television program which is touching people's life. ದೇವರು ಮಹತ್ತುಗಳನ್ನು ಮಾಡುತ್ತಾ ಇದ್ದಾನೆ. ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ಅನೇಕ ಜನಗಳನ್ನು ದೇವರು ಮುಟ್ಟುವುದನ್ನು ನೋಡುವಾಗ ಎಷ್ಟು ಸಂತೋಷವಾಗಿದೆ. ಯು ಆರ್ ಪ್ರೆಷಿಯಸ್ children of the precious God. Neevu amulyavada devara amulya makkalagidiri. Hallelujah. Hallelujah. And Jesus loves you and he is able to do everything for you in your lives. Yesu Christanu nimanna preetisuvavanagiddane, aa karanadinda aathanu nima jeevithadalli ellavanna maduvavanagiddane. Whatever situation you go through, whatever troubles you go through, God will stand with you and he will fight for you in your lives. Yene samasyegala madhyadalli sthiti ಗತಿಗಳ ಮಧ್ಯದಲ್ಲಿ ತೊಂದರೆಗಳ ಮಧ್ಯದಲ್ಲಿ ಹಾದು ಹೋಗುವುದಾದರೂ ದೇವರು ನಿಮ್ಮ ಪರವಾಗಿ ನಿಂತು ಕಾರ್ಯ ಮಾಡುತ್ತಾನೆ. Because you are his children and he is our God. ನೀವು ಆತನ ಮಕ್ಕಳಾಗಿದ್ದೀರಿ, ಆತನು ನಮ್ಮ ದೇವರಾಗಿದ್ದಾನೆ. In every situation he is a God who will stand and he will fight for you in your lives. ನಿಮ್ಮ ಜೀವಿತದ ಪ್ರತಿ ಸನ್ನಿವೇಶಗಳ ಮಧ್ಯದಲ್ಲಿ ಆತನು ನಿಮ್ಮ ಪರವಾಗಿ ನಿಂತು ಯುದ್ಧವನ್ನು ಮಾಡುವವನಾಗಿದ್ದಾನೆ. Today whatever situation you might be going through, I am telling you, God is faithful. He will be with you and he will neither leave you nor forsake you in your lives. ನಿಮ್ಮ ಜೀವಿತದ ಸನ್ನಿವೇಶಗಳು ಏನೇ ಆಗಿದ್ದರೂ ಆತನು ನಿಮ್ಮೊಂದಿಗೆ ನಿಲ್ಲುವವನಾಗಿರುತ್ತಾನೆ. ಆತನು ನಿಮ್ಮನ್ನ ಕೈಬಿಡುವುದು ಇಲ್ಲ, ತೊರೆಯುವುದು ಇಲ್ಲ. He longs for your heart. ಆತನು ನಿಮ್ಮ ಹೃದಯಗಳಿಗಾಗಿ ತವಕಪಡುತ್ತಾನೆ. The moment you cry out to him, he is a God who will answer our cry. ನಾವು ಅಳುತ್ತಾ ಕೂಗುವಾಗಲೇ ಆತನು ನಮ್ಮ ಕೂಗನ್ನ ಕೇಳಿ ನಮಗೆ ಉತ್ತರ ಕೊಡುತ್ತಾನೆ. The moment you see that the situation is becoming difficult in your life, when you call upon him, he will answer you and he will show you great and mighty things which you do not know. ನಿಮ್ಮ ಜೀವಿತದ ಸನ್ನಿವೇಶಗಳು ಇಕ್ಕಟ್ಟಾಗಿಯೂ ಸ್ಥಿತಿಗತಿಗಳು ಬಿಕ್ಕಟ್ಟಾಗಿಯೂ ಇರುವಾಗ ನೀವು ಆತನನ್ನು ನೋಡಿ ಕೂಗಿ ಕರೆಯುವುದಾದರೆ ಆತನು ನಿಮಗೆ ಸದುತ್ತರವನ್ನು ಕೊಡುತ್ತಾನೆ. He is a God who will neither sleep nor slumber, but he is all powerful to do everything for his children in your life. ಆತನು ನಂಬಿಗಸ್ತನಾದ ದೇವರು. ಆತನು ತೂಕಡಿಸುವವನು ಅಲ್ಲ, ನಿದ್ರಿಸುವವನು ಅಲ್ಲ. ಆತನ ಮಕ್ಕಳಿಗಾಗಿ ಆತನು ಎಲ್ಲವನ್ನ ಮಾಡುವವನಾಗಿದ್ದಾನೆ. Whatever situation you might be going through, you might be sitting in confusion, God says, I will be with you and I will deliver you and I will set you free in your lives. ನಿಮ್ಮ ಜೀವಿತದ ಸನ್ನಿವೇಶಗಳು ಎಂತವುಗಳೇ ಆಗಿದ್ದು ನೀವು ಗಲ್ಲಿಬಿಲ್ಲಿಗಳ ಮಧ್ಯದಲ್ಲಿ ಹಾದು ಹೋಗುತ್ತಾ ಇರುವುದಾದರೂ ಕೂಡ ಆತನು ಹೇಳುತ್ತಾನೆ, ನಾನು ನಿಮ್ಮೊಂದಿಗಿದ್ದು ನಾನು ನಿಮಗಾಗಿ ಕಾರ್ಯವನ್ನು ಮಾಡುತ್ತೇನೆ. ಎವ್ರಿ ಡೇ ವಿ ಗೋ ಥ್ರೂ ಸಮ್ ಅದರ್ ಕೈಂಡ್ಸ್ ಆಫ್ ಬ್ಯಾಟಲ್ಸ್ ಇನ್ ಅವರ್ ಲೈಫ್. ಪ್ರತಿನಿತ್ಯವೂ ನಾವು ಒಂದಲ್ಲ ಒಂದು ಹೋರಾಟಗಳ ಮಧ್ಯದಲ್ಲಿ ಹಾದು ಹೋಗುತ್ತೇವೆ. ಎವ್ರಿ ಡೇ ವಿ ಗೋ ಥ್ರೂ ಸಮ್ ಅದರ್ ಕನ್ಫ್ಯೂಷನ್ಸ್ ಇನ್ ಅವರ್ ಲೈಫ್. ಪ್ರತಿ ದಿನವೂ ನಾವು ಒಂದಲ್ಲ ಒಂದು ಗೊಂದಲಗಳ ಮಧ್ಯದಲ್ಲಿ ಹಾದು ಹೋಗುತ್ತೇವೆ. ಎವ್ರಿ ಡೇ ವಿ ಗೋ ಥ್ರೂ ಸಮ್ ಅದರ್ ಬ್ಯಾಟಲ್ಸ್ ಇನ್ ಅವರ್ ಲೈಫ್. ಒಂದಲ್ಲ ಒಂದು ಹೋರಾಟದ ಮಧ್ಯದಲ್ಲಿ ಪ್ರತಿನಿತ್ಯವೂ ಹಾದು ಹೋಗುತ್ತೇವೆ. I want to tell you, all the situation you cannot overcome, but you need a God, that is Jesus, to stand with you and to fight for you in your lives. ನೀವು ಆದು ಹೋಗುತ್ತಿರುವಂತ ಎಲ್ಲಾ ಸನ್ನಿವೇಶಗಳ ಮಧ್ಯದಲ್ಲಿ ನೀವು ಒಬ್ಬರೇ ಕಾರ್ಯವನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ. ನಿಮಗೆ ಯೇಸು ಕ್ರಿಸ್ತನು ಜೊತೆಗಿದ್ದು ಕಾರ್ಯ ಮಾಡಲು ಆತನ ವಶವಿದ್ದಾನೆ. This day God is speaking to you a wonderful promise for every situation, whatever you are going through in your lives. ನಿಮ್ಮ ಜೀವಿತದ ಏನೆಲ್ಲಾ ಸನ್ನಿವೇಶಗಳ ಸ್ಥಿತಿಗತಿಗಳ ಮಧ್ಯದಲ್ಲಿ ಹಾದು ಹೋಗುತ್ತಾ ಇರುವುದಾದರೂ ದೇವರು ತನ್ನ ವಾಕ್ಯದ ವಾಗ್ದಾನವನ್ನು ನಿಮ್ಮೊಂದಿಗೆ ಮಾತನಾಡುತ್ತಾನೆ. When God speaks his word, I'm telling you, it's not an empty word, it's a word which is alive and which is active. It is like a double-edged sword and this word can penetrate into your situation and it can change your life for you. ದೇವರ ವಾಕ್ಯವೆನ್ನುವಂತದ್ದು ಬರಿದಾದಂತದ್ದು ಅಲ್ಲ, ಆ ವಾಕ್ಯವು ನಿಮ್ಮ ಕೀಲು ಮಜ್ಜೆಗಳ ಒಳಗೆ
ತೂರಿ ಹೋಗುವಂತದ್ದು, ನಿಮ್ಮ ಸ್ಥಿತಿ ಸನ್ನಿವೇಶಗಳ ಮಧ್ಯದಲ್ಲಿ ಹಾದು ಹೋಗುವಂತದ್ದಾಗಿದೆ. ಇಟ್ ಕ್ಯಾನ್ ಚೇಂಜ್ ಎವ್ರಿ ಸರ್ಕಮ್ಸ್ಟೆನ್ಸಸ್ ಫಾರ್ ಯು ಇನ್ ಯೋರ್ ಲೈಫ್. ನಿಮ್ಮ ಜೀವಿತದ ಎಲ್ಲಾ ಸನ್ನಿವೇಶಗಳನ್ನ, ಸ್ಥಿತಿಗತಿಗಳನ್ನ ನಿಮಗಾಗಿ ಆ ವಾಕ್ಯವು ಬದಲಾವಣೆ ಮಾಡುತ್ತದೆ. ವಾಟ್ ಇಸ್ ದಟ್ ವರ್ಡ್ ಟುಡೇ? ಗಾಡ್ ವಾಂಟ್ಸ್ ಟು ಸ್ಪೀಕ್ ಟು ಅಸ್. ನಮ್ಮೊಂದಿಗೆ ಆತನು ಮಾತನಾಡಲು ಅಪೇಕ್ಷಿಸುವ ವಾಕ್ಯವು ಯಾವುದು? ಇಫ್ ಯು ಟರ್ನ್ ಯುವರ್ ಬೈಬಲ್ಸ್ ಟು ಜೆರೆಮಯಾ ಚಾಪ್ಟರ್ 1 ವರ್ಸಸ್ 8, ಇಟ್ ಸೇಸ್, Do not be afraid of them, for I am with you and I will rescue you, declares the Lord. ಯೆರೆಮೀಯನ ಪ್ರವಾದನೆಯ ಗ್ರಂಥ 1:8 ಕಡೆಗೆ ನಾವು ತಿರುಗಿಸುವುದಾದರೆ ವಾಕ್ಯವು ಹೀಗೆ ಹೇಳುತ್ತದೆ, ಅವರಿಗೆ ಅಂಜಬೇಡ, ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು, ಇದು ಯೆಹೋವನಾದ ನನ್ನ ನುಡಿ. Do not be afraid of them, says the Lord. ದೇವರು ಹೇಳುತ್ತಾ ಇದ್ದಾನೆ, ಅವರಿಗೆ ನೀನು ಅಂಜಬೇಡ. Don't worry about all those troubles, whatever you are going through in your life. ನಿಮ್ಮ ಜೀವಿತದಲ್ಲಿ ಹಾದು ಹೋಗುತ್ತಿರುವ ಎಲ್ಲಾ ಸಮಸ್ಯೆಗಳ ಕುರಿತಾಗಿ ಚಿಂತಿಸಬೇಡ. God says, I am going to be with you and I will rescue you, declares the Lord. ದೇವರು ಹೇಳುತ್ತಾನೆ, ನಾನೇ ನಿಮ್ಮೊಂದಿಗಿದ್ದು ನಾನು ನಿಮ್ಮನ್ನು ಅವುಗಳಿಂದ ತಪ್ಪಿಸುತ್ತೇನೆ ಎಂಬುದಾಗಿ. Hallelujah. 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 Today you might be crying, there is no hope for you. Today you might be saying there is no way for you to come out of your situation. But today I am telling you, God is speaking to you from Jeremiah chapter 1 verses 8. Do not be afraid of them, for I am with you and he will rescue. ನಿಮ್ಮ ಜೀವಿತದಲ್ಲಿ ನೀವು ಮಾತನಾಡಿಕೊಳ್ಳುತ್ತಾ ಇರಬಹುದು, ಅಯ್ಯೋ ನನಗೆ ನಿರೀಕ್ಷೆ ಇಲ್ಲ, ನನಗೆ ಹೊರ ಬರಲಿಕ್ಕೆ ದಾರಿ ಇಲ್ಲ ಎಂಬುದಾಗಿ ನೀವು ಅಂದುಕೊಳ್ಳುವಾಗ ದೇವರು ನಿಮ್ಮೊಂದಿಗೆ ಮಾತನಾಡುತ್ತಾ ಇದ್ದಾನೆ. ಯೆರೆಮೀಯನ ಪ್ರವಾದನೆ ಗ್ರಂಥ 1:8 He's a God who is faithful. What he promises, he's a God who will fulfill us for us. ಆತನು ನಂಬಿಗಸ್ತನಾದ ದೇವರಾಗಿರುವ ಕಾರಣ ಆತನು ನುಡಿದ ಕಾರ್ಯವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸುತ್ತಾನೆ. Today, whatever situation you are going through, I am telling you this morning, God is speaking to you. Don't be afraid about all the situation. I am telling you, God is going to be with you and he will rescue you. ನಿಮ್ಮ ಜೀವಿತದ ಏನೆಲ್ಲ ಸನ್ನಿವೇಶಗಳ ಮಧ್ಯದಲ್ಲಿ ನೀವು ಹಾದು ಹೋಗುತ್ತಾ ಇರುವವರಾಗಿರಬಹುದು, ಭಯಪಡಬೇಡಿರಿ, ವಾಕ್ಯವು ಹೇಳುವ ಪ್ರಕಾರ ನಾನೇ ನಿಮ್ಮನ್ನ ರಕ್ಷಿಸುತ್ತೇನೆ ಎಂಬುದಾಗಿ ಆತನು ಹೇಳುತ್ತಾನೆ. Today you might be going through different kinds of fear in your life. ನಿಮ್ಮ ಜೀವಿತದಲ್ಲಿ ಇಂದು ವಿಭಿನ್ನವಾದ ಭಯಗಳ ಮಧ್ಯದಲ್ಲಿ ನೀವು ಹಾದು ಹೋಗುತ್ತಾ ಇರಬಹುದು. You might be going through the fear of death. ಮರಣದ ಭಯದಲ್ಲಿ ನೀವು ಹಾದು ಹೋಗುವವರಾಗಿರಬಹುದು. You might be going through fear of all those issues, what is happening in your family. ನಿಮ್ಮ ಕುಟುಂಬದಲ್ಲಿ ನಡೆಯುತ್ತಿರುವಂತ ಎಲ್ಲಾ ಸನ್ನಿವೇಶಗಳ ಕುರಿತಾಗಿ ಭಯಗ್ರಸ್ತರಾಗಿರಬಹುದು. You might be going through an issue of all those fear things, what is happening in your job. ನಿನ್ನ ಕೆಲಸದ ವಿಷಯದಲ್ಲಿ ಏನಾಗುತ್ತಿದೆ ಎನ್ನುವಂತ ಭಯದಲ್ಲಿ ಮುಂದುವರಿಯುತ್ತಿರಬಹುದು. You might be going through the fear of debts, whatever you are going through in your life, because you are unable to pay those debts in your life. ನಿಮ್ಮ ಜೀವಿತದಲ್ಲಿ ನಿಮಗಾಗಿರುವಂತ ಈ ಸಾಲಗಳನ್ನು ನೀವು ತೀರಿಸಲಿಕ್ಕಾಗದೇ ಇರುವಂತದ್ದರ ನಿಮಿತ್ತವಾಗಿ ಭಯದಲ್ಲಿ ಹಾದು ಹೋಗುತ್ತಿರಬಹುದು. Every day when you go to sleep, you are not getting that sleep, and you might be crying, how am I going to overcome this situation in my life? ಪ್ರತಿನಿತ್ಯವು ರಾತ್ರಿ ಮಲಗುವುದಕ್ಕೆ ಹೋಗುವಾಗ ನಿದ್ರೆ ಬರದೆ, ಅಯ್ಯೋ ಈ ಸನ್ನಿವೇಶಗಳಿಂದ ನಾನು ಹೇಗೆ ಹೊರಬರುತ್ತೇನೆ ಎಂಬುದಾಗಿ ಚಿಂತಿಸುವವರಾಗಿರಬಹುದು. God says, do not be afraid of them. ಆದರೆ ದೇವರು ಹೇಳುತ್ತಾ ಇದ್ದಾನೆ, ನೀನು ಅವುಗಳಿಗೆ ಭಯಪಡಬೇಡ. For I am with you and I will rescue you. ನಾನೇ ನಿನ್ನೊಂದಿಗಿದ್ದು ನಿನ್ನನ್ನು ಉದ್ಧರಿಸುತ್ತೇನೆ. What a comforting word. This is God who is speaking to you in your life through this television program. ಇಗೋ ಎಷ್ಟು ಆದರಣೆ ಉಳ್ಳಂತ ವಾಕ್ಯವು ಇದಾಗಿದೆ. ಈ ಕಾರ್ಯಕ್ರಮದ ಮೂಲಕವಾಗಿ ದೇವರು ನಿಮ್ಮೊಂದಿಗೆ ಮಾತನಾಡುತ್ತಿದ್ದಾನೆ. 16 years back we were going through such situation and we were so afraid even to come out of our house. 16 ವರ್ಷದ ಹಿಂದೆ ನಾವು ಹಾದು ಹೋದಂತ ಆ ಸಮಸ್ಯೆಯು, ಅದೇ ಸಾಲದ ಸಮಸ್ಯೆ, ಅದರಿಂದ ಹೊರಬರುವುದಕ್ಕೂ ನಮಗೆ ಆಗ್ತಾ ಇರಲಿಲ್ಲ. ಯು ನೋ, ಈವನ್ ಟು ಗೋ ಅಂಡ್ ಓಪನ್ ದ ಡೋರ್ ಆಫ್ ಅವರ್ ಹೌಸ್ ವೆನ್ ಸಂಬಡಿ ಯೂಸ್ ಟು ರಿಂಗ್ ಬೆಲ್, ವಿ ಯೂಸ್ ಟು ಶಿವರ್ ಅಂಡ್ ವಿ ಯೂಸ್ ಟು ಬಿ ಇನ್ ಸೈಡ್, ಬಿಕಾಸ್ we were living in fear because we were unable to face people in the society here.
ಅವು ಸಾಲವನ್ನ ತೆಗೆದುಕೊಂಡು ಅದನ್ನ ತೀರಿಸದೆ ಆಗದೇ ಇರುವಂತ ಕಾರಣದಿಂದ ಮನೆಯ ಬಾಗಿಲನ್ನ ಯಾರಾದರೂ ಬಂದು ತಟ್ಟುವಂತ ಸನ್ನಿವೇಶದಲ್ಲಿ ಭಯಗ್ರಸ್ತರಾಗಿರುತ್ತಿದ್ದೆವು. ಹೇಗೆ ನಾವು ಸಮುದಾಯವನ್ನ ಎದುರಿಸುತ್ತೇವೆ ಎನ್ನುವ ನೆಲೆಯಲ್ಲಿ somebody used to come and ring the bell, we used to fear and we used to afraid that how are we going to face those people around this life. ಮನೆಗೆ ಬಂದು ಯಾರಾದರೂ ಬಾಗಿಲನ್ನ ತಟ್ಟುವಾಗ ನಾವು ಅಯ್ಯೋ ಅವರನ್ನ ಹೇಗೆ ನಾವು ಎದುರಿಸುತ್ತೇವೆ, ಹೇಗೆ ಅವರೊಂದಿಗೆ ಮಾತನಾಡುತ್ತೇವೆ ಎನ್ನುವ ಭಯದಲ್ಲಿದ್ದೆವು. We had two small children and we used to tell our children to go and tell when somebody used to come saying that we are not there in the house because we were unable to face those people in our lives. ಮನೆಯಲ್ಲಿ ಇಬ್ಬರು ಚಿಕ್ಕ ಮಕ್ಕಳಿದ್ದರು ಯಾರಾದರೂ ಬಂದು ಬಾಗಿಲು ಬಡಿಯುವಾಗ ಅವರೊಂದಿಗೆ ಹೇಳುತ್ತಿದ್ದೆವು ತಂದೆ ತಾಯಿಗಳು ಇಲ್ಲ ಹೊರಗೋಗಿದ್ದಾರೆ ಎಂಬುದಾಗಿ ಹೇಳುವುದಕ್ಕಾಗಿ. We were walking through fear in our life because we are unable to overcome the situation whatever we were going through debts in our lives. ನಮ್ಮ ಜೀವಿತದಲ್ಲಿ ನಾವು ಆದು ಹೋಗುತ್ತಿದ್ದಂತ ಸಾಲದ ಸಮಸ್ಯೆಯಿಂದ ಹೊರ ಬರಲಿಕ್ಕಾಗದೇ ಇರುವ ಕಾರಣದಿಂದ ಭಯಗ್ರಸ್ತರಾಗಿದ್ದೆವು. But God changed our life when we went to the house of God, when God started speaking to us through his promises and we started believing onto the promise and holding onto the promise and things began to change in our life. ದೇವರ ಆಲಯಕ್ಕೆ ಹೋಗುವುದಕ್ಕೆ ಪ್ರಾರಂಭಿಸಿದಾಗಲೇ ದೇವರು ತನ್ನ ವಾಕ್ಯಗಳ ವಾಗ್ದಾನಗಳ ಮೂಲಕವಾಗಿ ನಮ್ಮೊಂದಿಗೆ ಮಾತನಾಡುತ್ತಾ ನಮ್ಮ ಜೀವಿತವನ್ನ ಬದಲಾವಣೆ ಮಾಡಲಿಕ್ಕೆ ಪ್ರಾರಂಭಿಸಿದ. Heaven and earth will pass away but God's word will never pass away. ಭೂಮಿ ಆಕಾಶಗಳು ಅಳಿದು ಹೋಗುತ್ತವೆ ಆದರೆ ದೇವರ ವಾಕ್ಯವು ಎಂದಿಗೂ ಅಳಿದು ಹೋಗುವುದಿಲ್ಲ. The word what we were hearing every day or the word what we were listening Sunday after Sunday which we were holding on to it and believed on the promise of God, things began to change in our life and God released us from all those debts and all those fear in 8 months time in a miraculous way. Prati nityavu vakyavanna naavu kelisikollutta iddevu sabhege hodaga devara vakyagalanna naavu swikarisutta iddevu kelisikollutta iddevu devaru adbhuta karavagi 8 tingalina olage aa vishayadalli ondu bidugadeyanna adbhutavagi maadida. We used to tremble with fear even to come out of the house. ಮನೆಯಿಂದ ಹೊರಗಡೆ ಬರುವುದಕ್ಕೂ ನಾವು ನಡುಗುವವರಾಗಿದ್ದೆವು. We never used to lift up our head and walk because we were walking in that fear and walking in that shame. ನಾವು ಆ ಒಂದು ಸಾಲದಲ್ಲಿ ಇದ್ದಂತ ಕಾರಣ ತಲೆ ಎತ್ತಿ ನಡೆಯುವ ವ್ಯವಸ್ಥೆ ಇರಲಿಲ್ಲ. But God had compassion on us and God loved us and when we cried out to him he released us and through this word and the promise God transformed our lives. ದೇವರು ನಮ್ಮ ಮೇಲೆ ತನ್ನ ಮಹಾ ಕರುಣೆಯನ್ನ ಇಟ್ಟು ನಮ್ಮ ಜೀವಿತವನ್ನ ದೇವರು ಬದಲಾವಣೆಯನ್ನ ಮಾಡಿದನು. When God can do such miracles in my life, how much more he loves you, he can do the same miracles to you even in your life. ನಮ್ಮ ಜೀವಿತದಲ್ಲಿಯೇ ದೇವರು ಇಂಥ ಮಹತ್ತಾದ ಅದ್ಭುತವನ್ನ ಮಾಡುವವನಾಗಿರುವುದಾದರೆ ಇನ್ನು ನಿಮ್ಮನ್ನು ಅಧಿಕವಾಗಿ ಆತನು ಪ್ರೀತಿಸುವ ಕಾರಣ ಇನ್ನೇನೆಲ್ಲ ಅದ್ಭುತವನ್ನ ನಿಮಗೆ ಮಾಡಬಲ್ಲನು. So do not be afraid of all the situation because my God says he is going to be with you and he will rescue you, says the Lord. ಸನ್ನಿವೇಶಗಳನ್ನು ನೋಡಿ ಯಾವುದಕ್ಕೂ ನೀವು ಭಯಪಡುವವರಾಗಬೇಡಿರಿ. ಆತನು ಹೇಳುತ್ತಾ ಇದ್ದಾನೆ, ದೇವರು ನಾನು ನಿನ್ನೊಂದಿಗೆ ಇದ್ದು ನಾನು ನಿನ್ನ ಎಲ್ಲಾ ಮಾರ್ಗಗಳಲ್ಲಿ ಜೊತೆ ಇರುತ್ತೇನೆ, ಸಂರಕ್ಷಿಸುತ್ತೇನೆ ಎಂಬುದಾಗಿ ಆತನು ಹೇಳುತ್ತಾ ಇದ್ದಾನೆ. Psalms 121 2 to 4 it says ಕೀರ್ತನೆಗಳು 121ನೇ ಅಧ್ಯಾಯ 2ರಿಂದ 4ನೇ ವಚನದವರೆಗೆ ಹೇಳ್ತದೆ. My help comes from the Lord, the maker of heaven and earth. ಭೂಮಿ ಆಕಾಶಗಳನ್ನು ನಿರ್ಮಿಸಿದ ಯಹೋವನಿಂದಲೇ ನನಗೆ ಸಹಾಯವು ಬರ್ತದೆ. ಟುಡೇ ವಾಟ್ ಎವರ್ ಹೆಲ್ಪ್ ಯು ನೀಡ್ ಇನ್ ಯುವರ್ ಲೈಫ್, ನೋ ಮ್ಯಾನ್ ಕ್ಯಾನ್ ಸ್ಟ್ಯಾಂಡ್ ವಿತ್ ಯು, ನೋ ಮ್ಯಾನ್ ಕ್ಯಾನ್ ಹೆಲ್ಪ್ ಯು, ಬಿಕಾಸ್ ಮೈ ಗಾಡ್ ಸೇಸ್ ದ ಹೆಲ್ಪ್ ವಾಟ್ ಯು ಆರ್ ಲುಕಿಂಗ್ ಔಟ್ ಫಾರ್ ಯು ಇನ್ ಯುವರ್ ಲೈಫ್ ಇಟ್ ಹ್ಯಾಸ್ ಟು ಕಮ್ ಫ್ರಮ್ ದ ಆಲ್ ಮೈಟಿ ಗಾಡ್. ಮೈ ಅಂಡ್ ಅವರ್ ಹೆಲ್ಪ್ ಕಮ್ಸ್ ಫ್ರಮ್ ದ ಲಾರ್ಡ್ ಹೂ ಇಸ್ ದ ಮೇಕರ್ ಆಫ್ ಹೆವನ್ ಅಂಡ್ ಅರ್ತ್. ನಿಮ್ಮ ಜೀವಿತದಲ್ಲಿ ಯಾವ ಮನುಷ್ಯರು ಸಹಾಯ ಮಾಡಬಲ್ಲರು, ಯಾವ ಮನುಷ್ಯರಿಂದಲೂ ನಿನಗೆ ಸಹಾಯವು ಬರುವುದಿಲ್ಲ. ವಾಕ್ಯವು ಹೀಗೆ ಹೇಳ್ತದೆ, ಇಗೋ ನನಗೆ ಸಹಾಯವು ಯೆಹೋವನಿಂದಲೇ ಬರುವಂತದಾಗಿದೆ. When you cry out to him the Lord says is your help will come from him. ನೀವು ಆತನನ್ನು ನೋಡಿ ಮೊರೆ ಇಡುವುದಾದರೆ ವಾಕ್ಯ ಹೇಳುತ್ತದೆ ನಿಮಗೆ ಸಹಾಯವು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಆತನಿಂದ ಬರ್ತದೆ. Because he is a compassionate God and he loves you and he wants to deliver you from all your situation in your life. The moment you call upon his name he will come down and he will answer you and he
will deliver you from all your troubles in your lives. ಆತನು ಕರುಣೆ ಉಳ್ಳ ದೇವರಾಗಿ ನಿನ್ನನ್ನು ಪ್ರೀತಿಸುವವನಾಗಿರುವ ಕಾರಣದಿಂದ ನೀನು ಆತನನ್ನು ಕೂಗಿ ಕೇಳುವಾಗ ಆತನು ಬಂದು ನಿನ್ನನ್ನು ಎಲ್ಲಾ ವಿಷಯಗಳಿಂದ ಬಿಡುಗಡೆ ಮಾಡುತ್ತಾನೆ, ಸಹಾಯ ಮಾಡುತ್ತಾನೆ. Third verse it says he will not let your foot slip. He who watches over you will not slumber. And fourth verse it says indeed he watches over the Israel will neither sleep nor slumber. ಮೂರನೆಯ ವಚನವು ಹೀಗೆ ಹೇಳ್ತದೆ, ಆತನು ನಿನ್ನ ಪಾದಗಳನ್ನು ಕದಲಗೊಡಿಸದಿರಲಿ, ನಿನ್ನನ್ನ ಕಾಯುವವನು ತೂಕಡಿಸಿದರಲಿ. ನಾಲ್ಕನೆಯ ವಚನ, ಇಗೋ ಇಸ್ರಾಯೇಲರನ್ನು ಕಾಯುವಾತನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. The moment you call upon him and he takes care of everything, he says he will not allow your foot to slip, and he will watch over you, and he will neither slumber nor sleep in his life. ನೀವು ಆತನಿಂದ ಕೇಳಿ ಪಡೆದುಕೊಳ್ಳುವಾಗ ಆತನು ನಿನ್ನ ಪಾದಗಳನ್ನು ಕದಲಗೊಡಿಸುವುದಿಲ್ಲ, ಆತನು ನಿನ್ನನ್ನು ಕಾಯುವವನಾಗಿರುವುದರಿಂದ ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. Today whatever situation you are going through in your life, ಇಂದು ನೀನು ನಿನ್ನ ಜೀವಿತದ ಏನೆಲ್ಲ ಸನ್ನಿವೇಶಗಳ ಮಧ್ಯದಲ್ಲಿ ಹಾದು ಹೋಗುತ್ತಿರಬಹುದು, he is a God who will stand for you in your life. ನಿನ್ನ ಜೀವಿತದಲ್ಲಿ ಆತನು ನಿನ್ನ ಪರವಾಗಿ ನಿಲ್ಲುವ ದೇವರಾಗಿದ್ದಾನೆ. He wants to help you in your lives. ನಿನ್ನ ಜೀವಿತದಲ್ಲಿ ಆತನು ನಿನಗೆ ಸಹಾಯ ಮಾಡಬೇಕೆಂಬುದಾಗಿದ್ದಾನೆ. He will never allow your foot to slip in your life. ಆತನು ನಿನ್ನ ಪಾದಗಳನ್ನು ನಿನ್ನ ಜೀವಿತದಲ್ಲಿ ಕದಲಗೊಡಿಸದೆ ಕಾಯುತ್ತಾನೆ. He is a God who will slumber nor sleep till he delivers you from all your trouble in your life. ನಿನ್ನ ಜೀವಿತದ ಎಲ್ಲಾ ಸಮಸ್ಯೆಗಳಿಂದ ನಿನ್ನನ್ನ ಬಿಡುಗಡೆ ಮಾಡುವವರೆಗೂ ಆತನು ತೂಕಡಿಸುವವನು ಅಲ್ಲ, ನಿದ್ರಿಸುವವನು ಅಲ್ಲ. Don't be afraid of any situation. ಯಾವ ಸನ್ನಿವೇಶಗಳ ಕುರಿತಾಗಿಯೂ ಭಯಪಡಬೇಡ. My God will rescue you, says the Lord. ದೇವರು ನಿನ್ನನ್ನು ರಕ್ಷಿಸುತ್ತಾನೆ, ದೇವರ ವಾಕ್ಯದಲ್ಲಿ ಆತನು ಹೇಳುತ್ತಾನೆ. Today put your faith on that word and God will stand for you and he will give you victory in every circumstances. ನೀವು ವಾಕ್ಯಗಳ ಮೇಲೆ ಆ ನಂಬಿಕೆಯನ್ನು ಇಡುವುದಾದರೆ ನಿಮ್ಮ ಎಲ್ಲಾ ಸನ್ನಿವೇಶಗಳಿಂದ ಆತನು ನಿಮ್ಮನ್ನು ಬಿಡುಗಡೆ ಮಾಡಿ ಜಯ ಕೊಡುತ್ತಾನೆ. There is a person who is watching this program, you are going through a severe problem where you are unable to overcome the situation. ಈ ಒಂದು ಕಾರ್ಯಕ್ರಮವನ್ನು ನೋಡುತ್ತಾ ಇರುವಂತಹ ಒಬ್ಬ ವ್ಯಕ್ತಿ, ನೀವು ಹಾದು ಹೋಗುತ್ತಿರುವಂತದ್ದು ಬಹಳ ಕಠಿಣವಾದ ಪರಿಸ್ಥಿತಿಯ ಮಧ್ಯದಲ್ಲಿ ಹಾದು ಹೋಗುತ್ತಿದ್ದೀರಿ. You have taken so much of loans and you are unable to repay that loan and so many warrants have come for you. I'm telling you, God is going to touch your life and God will release you from every problems what you are going through. God is telling, do not be afraid of any situations. ನೀವು ಸಾಲವನ್ನು ಅಧಿಕವಾಗಿ ತೆಗೆದುಕೊಂಡು ತೀರಿಸಲಿಕ್ಕಾಗದೇ ಇರುವಂತ ಸನ್ನಿವೇಶಗಳ ಮಧ್ಯದಲ್ಲಿ ಹಲವು ನೋಟಿಸ್ಗಳು ನಿಮಗೆ ಬಂದಿರುವಾಗಲೂ ಕೂಡ ದೇವರ ವಾಕ್ಯದ ಆಧಾರದಲ್ಲಿ ಹೇಳುತ್ತಾ ಇದ್ದೇವೆ, ಭಯ ಪಡಬೇಡಿರಿ, ದೇವರು ನಿಮಗೆ ಸಹಾಯ ಮಾಡುತ್ತಾನೆ. ಮೆನಿ ಟೈಮ್ಸ್ ಯು ಹ್ಯಾವ್ ಬೀನ್ ಟೆಂಪ್ಟೆಡ್ ಟು ಗೋ ಅಂಡ್ ಕಮಿಟ್ ಸೂಸೈಡ್ ಅಂಡ್ ಎಂಡ್ ಯುವರ್ ಲೈಫ್. ಐ ಆಮ್ ಟೆಲ್ಲಿಂಗ್ ಯು, ಗಾಡ್ ಇಸ್ ಕನ್ಸರ್ನ್ಡ್ ಅಬೌಟ್ ಯುವರ್ ಸಿಚುವೇಶನ್ ಅಂಡ್ ಗಾಡ್ ಸೇಸ್ ಡೋಂಟ್ ಬಿ ಅಫ್ರೇಡ್ ಫಾರ್ ಐ ಆಮ್ ಗೋಯಿಂಗ್ ಟು ರೆಸ್ಕ್ಯೂ ಯು ಇನ್ ಯುವರ್ ಲೈಫ್. ಅನೇಕಾವರ್ತಿ ಹೋಗಿ ಮರಣಕ್ಕೆ ಒಪ್ಪಿಸಿ ಬಿಡು ಎಂಬುವ ಪ್ರಚೋದನೆ ನಿಮಗೆ ಆಯಿತು, ಆದರೆ ದೇವರು ಹೇಳುತ್ತಿದ್ದಾನೆ, ದೇವರು ನಿನ್ನನ್ನು ಅವುಗಳಿಂದ ಬಿಡುಗಡೆ ಮಾಡುತ್ತಾನೆ. ಇಸ್ ಒನ್ ಮೋರ್ ಸಿಸ್ಟರ್, ಯು ಆರ್ ವಾಚಿಂಗ್ ದಿಸ್ ಪ್ರೋಗ್ರಾಮ್ ಅಂಡ್ ಯು ಆರ್ ಗಿವನ್ ಯುವರ್ ಬ್ಲಡ್ ಟೆಸ್ಟ್ ಅಂಡ್ ಯು ಹ್ಯಾವ್ ಕಮ್ ಬಿಕಾಸ್ ದ ಡಾಕ್ಟರ್ ಹ್ಯಾಸ್ ಸಸ್ಪೆಕ್ಟೆಡ್ ಅ ಕ್ಯಾನ್ಸರ್. ರೈಟ್ ನೌ ಗಾಡ್ ಇಸ್ ಟಚಿಂಗ್ ಯುವರ್ ಬಾಡಿ. ರೈಟ್ ನೌ ಐ ಆಮ್ ಟೆಲ್ಲಿಂಗ್ ಯು, ಡೋಂಟ್ ಬಿ ಅಫ್ರೇಡ್ ಬಿಕಾಸ್ ಗಾಡ್ ಇಸ್ ಸ್ಟ್ಯಾಂಡಿಂಗ್ ಅಂಡ್ ಗೋಯಿಂಗ್ ಟು ರೆಸ್ಕ್ಯೂ ಯು. ಯು ವಿಲ್ ನಾಟ್ ಹ್ಯಾವ್ ಎನಿ ಕೈಂಡ್ ಆಫ್ ನೆಗೆಟಿವ್, ಎನಿ ಕೈಂಡ್ ಆಫ್ ಪಾಸಿಟಿವ್ನೆಸ್ ಇನ್ ಯುವರ್ ಬ್ಲಡ್ ಟೆಸ್ಟ್, ಬಟ್ ಎವ್ರಿಥಿಂಗ್ ಗಾಡ್ ಇಸ್ ಗೋಯಿಂಗ್ ಟು ಹೀಲ್ ಯು ರೈಟ್ ನೌ ಇನ್ ಜೀಸಸ್ ನೇಮ್. ಒಬ್ಬ ಸಹೋದರಿಯು ಈ ಕಾರ್ಯಕ್ರಮವನ್ನು ನೋಡುತ್ತಾ ಇದ್ದೀರಿ, ನೀವು ಹೋಗಿ ನಿಮ್ಮ ರಕ್ತವನ್ನು ಪರೀಕ್ಷೆಗೆ ಕೊಟ್ಟು ಬಂದಿದ್ದೀರಿ, ವೈದ್ಯರು ಹೇಳುತ್ತಿರುವಂತಹ ಆ ವಿಷಯಗಳ ಕುರಿತಾಗಿ ಒಂದು ವೇಳೆ ಕ್ಯಾನ್ಸರ್ನ ಕುರಿತಾದಂತಹ ಪರೀಕ್ಷೆಯಾಗಿರಬಹುದು. ಸಹೋದರಿಯೇ, ಯಾವ ಕಾರಣಕ್ಕೂ ನಿನಗೋಸ್ಕರ ಸಕಾರಾತ್ಮಕವಾದಂತಹ ಮಾಹಿತಿ ಬರುವುದಿಲ್ಲ, ಆ ರಿಪೋರ್ಟ್ಗಳು ನೆಗೆಟಿವ್ ಆಗುತ್ತವೆ. And God is going to heal. God is healing you right now. As you're watching this program, get ready for your miracle. God is doing it for you in your life. ಈ ಕಾರ್ಯಕ್ರಮವನ್ನು ನೀವು ವೀಕ್ಷಿಸುತ್ತಾ ಇರುವಾಗಲೇ ಸಿದ್ಧರಾಗಿರ್ರಿ, ದೇವರು ನಿಮಗಾಗಿ ಅದ್ಭುತಗಳನ್ನು ಮಾಡುತ್ತಾನೆ. Somebody watching this program, you have going through a high diabetic problem. God is healing your diabetic right now. I am telling you, God is going to bring back every diabetic under his control and you are
are going to be healed and every reports will become normal in Jesus name. ಮತ್ತೊಬ್ಬರು ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೀರಿ, ನೀವು ಅತಿ ಹೆಚ್ಚಾದ ಸಕ್ಕರೆಯ ಕಾಯಿಲೆಯಿಂದ ಬಳಲುತ್ತಾ ಇದ್ದೀರಿ, ಕರ್ತನು ನಿಮ್ಮನ್ನ ಮುಟ್ಟಿ ಗುಣಪಡಿಸುವವನಾಗಿದ್ದಾನೆ. Today there is another sister who is watching this program. You are unable to open your fingers. God is touching your fingers right now. I'm telling you the power of God is coming upon you right now to open your fingers right now for the glory of God. ಮತ್ತೊಂದು ಸಹೋದರಿ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೀರಿ, ನೀವು ನಿಮ್ಮ ಬೆರಳುಗಳನ್ನು ಮಡಿಚಿರುವವರಾಗಿದ್ದೀರಿ, ಬೆರಳುಗಳನ್ನು ತೆಗೆಯುವುದಕ್ಕೂ ಅಸಾಧ್ಯವಾದ ಸನ್ನಿವೇಶದಲ್ಲೇ ನೀವಿದ್ದೀರಿ, ಕರ್ತನು ಅಸಾಧಾರಣವಾದ ಅದ್ಭುತವನ್ನು ನಿಮಗಾಗಿ ಮಾಡುತ್ತಿದ್ದಾನೆ. Don't be afraid of any situation because God is going to rescue you all. ಯಾವ ಸನ್ನಿವೇಶಗಳ ಕುರಿತಾಗಿಯೂ ಭಯಗ್ರಸ್ತರಾಗಿ ಹೋಗಬೇಡಿರಿ, ದೇವರು ನಿಮ್ಮನ್ನ ಆ ಎಲ್ಲ ಸನ್ನಿವೇಶಗಳಿಂದ ಬಿಡುಗಡೆ ಮಾಡುತ್ತಾನೆ. Let's pray for the glory of God to come upon our lives. ದೇವರ ಮಹಿಮೆಯು ನಮ್ಮ ಮೇಲೆ ಬರುವುದಕ್ಕಾಗಿ ಪ್ರಾರ್ಥನೆ ಮಾಡೋಣ. I want you to stretch forth your hand towards this camera right now because God's presence is right here and God will touch your life as you are watching this program. ಈ ಕಾರ್ಯಕ್ರಮವನ್ನ ನೀವು ವೀಕ್ಷಿಸುತ್ತಾ ಇರುವಾಗಲೇ ನಿಮ್ಮ ಕರಗಳನ್ನ ಈ ಮಾಧ್ಯಮದ ಕಡೆಗೆ ತಿರುಗಿಸಿರಿ, ಕರ್ತನು ನಿಮ್ಮನ್ನ ಮುಟ್ಟುವವನಾಗಿದ್ದಾನೆ.